ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಮಾಹಿತಿ ಏನಂದರೆ, ಇದು ಕುಬೋಟಾ ಟ್ರ್ಯಾಕ್ಟರ್ ಸೇಲ್ಗಿದೆ. ಇದರ ಡೀಟೇಲ್ ಪೂರ್ತಿ ನಾವು ಹೇಳ್ತೀವಿ. ಕುಬೋಟಾ ಟ್ರ್ಯಾಕ್ಟರ್ ಇದು ಗಾಡಿ ಚೆನ್ನಾಗಿದೆ. 2020ಯಲ್ಲಿ ತಗೊಂಡಿದ್ದು. ಇದು 7,60,000 ಕೊಡ್ತೀವಿ ಅಂತಿದ್ದಾರೆ. 7,60,000ಗೆ. ಇದು ಚಿತ್ರದುರ್ಗ ಜಿಲ್ಲೆಯಲ್ಲಿದೆ. ನೀವು ಬೇಕಾದರೆ ಕಾಮೆಂಟ್ ಮಾಡಿ, ಅವ್ರ ನಂಬರ್ ಕೊಡ್ತೀವಿ. ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಅವ್ರ ನಂಬರ್ ಕೊಡ್ತೀವಿ, ಅವ್ರಿಗೆ ಕಾಲ್ ಮಾಡಿ. ಟ್ರ್ಯಾಕ್ಟರ್ ನೋಡಿ ಚೆನ್ನಾಗಿದೆ, ಟೈರ್ ನೋಡಿ ಚೆನ್ನಾಗಿದ್ದಾವೆ, ಇನ್ನು 90% ಚೆನ್ನಾಗಿದ್ದಾವೆ. ಟ್ರ್ಯಾಕ್ಟರ್ ಹೊಸವು, ಟೈರು 90%. ಇದರ ಎಲ್ಲ ಡಾಕ್ಯುಮೆಂಟ್ಸು ನನ್ನ ವಾಟ್ಸಪ್ಗೆ ಕಳಿಸಿದ್ದಾರೆ, ಅವರೇ ಕಳಿಸಿದ್ದಾರೆ ವಿಡಿಯೋ. ಇದು ಸೇಲ್ ಮಾಡಿ ಅಂತ. ನಿಮ್ಗೆ ಬೇಕಾಗಿದ್ದರೆ ಕಾಮೆಂಟ್ ಮಾಡಿ, ಅವ್ರ ನಂಬರ್ ಕೊಡ್ತೀವಿ. ನೋಡಿ ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆಲ್ ಅಂತ ಬಟನ್ನು ಕ್ಲಿಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ, ಥ್ಯಾಂಕ್ ಯು ಫ್ರೆಂಡ್ಸ್. ಹೊಸದಾಗಿ ನೋಡುವವರು ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗಳು ಎಲ್ಲ ನೋಡೋದಕ್ಕಾಗಿ ಸಬ್ಸ್ಕ್ರೈಬ್ ಮಾಡಿ, ಹೊಸದಾಗಿ ನೋಡುವವರು. ಓಕೆ, ಥ್ಯಾಂಕ್ ಯು ಫ್ರೆಂಡ್ಸ್.